ಫ್ರೆಂಡ್ಸ್, ವೆಲ್ಕಮ್ ಟು ಯುನಿಕ್ ಗ್ಲೋಬಲ್ ನೆಟ್ವರ್ಕ್. ಈ ವಿಡಿಯೋಲ್ಲಿ ಅಟಾನಮಸ್ ಕಾಲೇಜ್ಗೆ ಬಿಲಾಂಗ್ ಆಗಿರುವಂತಹ ಸ್ಟೂಡೆಂಟ್ಸ್ಗೆ ಸಿಲೆಬಸ್ ಕಾಪಿನ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಕಂಪ್ಲೀಟಾಗಿ ನೋಡಿ. ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ನಿಮಗೆ ಕ್ಲಿಯರ್ ಮಾಡಬೇಕು ಅಂದ್ಕೊಂಡಿರೋದು ಏನಂತಂದರೆ, ಫ್ರೆಂಡ್ಸ್, ನೀವು ಬ್ರ್ಯಾಂಡ್ ಸೇಮ್ ಇದ್ದರೂ ಅಟಾನಮಸ್ ಕಾಲೇಜಸ್ಸಲ್ಲಿ ಸಿಲೆಬಸ್ ಡಿಫ್ರೆಂಟ್ ಇರುತ್ತೆ. ಅದು ಯಾವ ಥರ ಅಂದರೆ, ಸಪೋಸ್ ನೀವು MS RITಯಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಬಿಲಾಂಗ್ ಆಗಿದ್ದರೆ ಅಲ್ಲೇ ನಿಮ್ಮ ಸಿಲೆಬಸ್ ಸಪ್ರೇಟ್ ಆಗಿರುತ್ತೆ. ಮತ್ತು ಇನ್ನೊಂದು ಅಟಾನಮಸ್ ಕಾಲೇಜು ಅಂತಂದರೆ BMSCE ಯಲ್ಲಿ ನೀವು ಸಿವಿಲ್ ಇಂಜಿನಿಯರಿಂಗ್ ಮಾಡ್ತಿದ್ರೆ MS RIT ಸಿವಿಲ್ ಇಂಜಿನಿಯರಿಂಗ್ ಸಿಲೆಬಸ್ಸೇ ಸಪ್ರೇಟ್ ಇರುತ್ತೆ, BMSCE ಸಿಲೆಬಸ್ಸೇ ಸಪ್ರೇಟ್ ಇರುತ್ತೆ ಸಿವಿಲ್ ಇಂಜಿನಿಯರಿಂಗ್ದು. ಸೊ ಈ ಥರ ಬ್ರ್ಯಾಂಡ್ ಸೇಮ್ ಇದ್ದರೂ ನಿಮ್ಮ ಕಾಲೇಜ್ಗೆ ಸಪ್ರೇಟ್ ಸಿಲೆಬಸ್ಸು ಕಾಲೇಜ್ ಅವರೇ ಫ್ರೇಮ್ ಮಾಡಿ ಇಟ್ಟಿರ್ತಾರೆ. ಸೊ ಅದನ್ನು ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಫ್ರೆಂಡ್ಸ್, ನೀವು ಸಿಲೆಬಸ್ ಕಾಪಿ ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಫಸ್ಟು ನಿಮ್ಮ ಕಾಲೇಜಿನ ವೆಬ್ ಪೋರ್ಟಲ್ಗೆ ಹೋಗಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನಾನು MS RITಯಲ್ಲಿ ಓದ್ತಾ ಇದ್ದೀನಿ. ಸೊ ನಾನು ಏನು ಮಾಡ್ತೀನಿ, ಫಸ್ಟು ನಾನು MS RIT ವೆಬ್ಸೈಟ್ಗೆ ಹೋಗ್ತೀನಿ. MS RIT ವೆಬ್ಸೈಟ್ಗೆ ಹೋದಾಗ MS RIT ವೆಬ್ಸೈಟು ಹೋಗಬೇಕಾಗತ್ತೆ ಫಸ್ಟು. ನೋಡಿ ಫ್ರೆಂಡ್ಸ್, MS RIT ವೆಬ್ಸೈಟ್ಗೆ ಹೋಗಿಬಿಟ್ಟು ನೀವು ವೆಬ್ಸೈಟ್ನ ಚೆಕ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಈ MS RIT ವೆಬ್ಸೈಟಲ್ಲಿ AD ಅಂತ ಇದೆಯಲ್ಲ, ಇದರಲ್ಲಿ ಇಟ್ಟಿದ್ದಾರೆ ಇವರು. ಇದರಲ್ಲಿ ಹೋಗಿಬಿಟ್ಟು ನಿಮಗೆ ಈ ಥರ ಬ್ರ್ಯಾಂಚಸ್ ನೇಮ್ಸ್ ಬರ್ತಾ ಇರುತ್ತೆ. ಸೊ ಫ್ರೆಂಡ್ಸ್, ಇಲ್ಲಿ ನನ್ನ ಬ್ರ್ಯಾಂಚ್ ಸಿವಿಲ್ ಇಂಜಿನಿಯರಿಂಗ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಿವಿಲ್ ಇಂಜಿನಿಯರಿಂಗ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಈ ಥರ ಟ್ಯಾಬ್ ಲೋಡ್ ಆಗುತ್ತೆ. ಫ್ರೆಂಡ್ಸ್, ಈ ಥರ ಟ್ಯಾಬಲ್ಲಿ ನೀವು ಸ್ಕ್ರೋಲ್ ಮಾಡ್ಕೊಳ್ತಾ ಹೋಗಿ. ನೋಡಿ ಫ್ರೆಂಡ್ಸ್, ಸ್ಕ್ರೋಲ್ ಮಾಡ್ಕೊಳ್ತಾ ಹೋದರೆ ನಿಮಗೆ ಇಲ್ಲಿ ಸಿಲೆಬಸ್ ಅಂತ ಟ್ಯಾಬ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಸಿಲೆಬಸ್ ಅಂತ ಟ್ಯಾಬ್ ಇದೆ. ಇದರಲ್ಲಿ ನೀವು UG 3rd-4th ಸೆಮಿಸ್ಟರ್ದು ಸಿಲೆಬಸ್ ಡೌನ್ಲೋಡ್ ಮಾಡ್ಕೊಳ್ಳಿ. ನೀವು ಏನಾದರೂ ಲ್ಯಾಟ್ರಲ್ ಎಂಟ್ರಿಗೆ ಬಿಲಾಂಗ್ ಆಗಿದ್ರೆ, ಅವ್ರು ನೀವು ಏನಾದರೂ ಲ್ಯಾಟ್ರಲ್ ಎಂಟ್ರಿ ಅಲ್ಲದೆ ರೆಗ್ಯುಲರ್ ಇದ್ದರೆ ಫಸ್ಟ್ ಇಯರ್ ಬೇಕಂದರೆ ಫಸ್ಟ್ ಇಯರ್ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ಯಾವ್ದು ಬೇಕೋ, UG ಅಂತ ಇದ್ದರೆ ಅದು BE ಬಿಲಾಂಗ್ ಆಗಿರುತ್ತೆ. PG ಅಂತ ಇರೋದನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ. UG ಅಂತ ಇದೆಯಲ್ಲ ನೋಡಿ ಫ್ರೆಂಡ್ಸ್, ಇಲ್ಲಿ UG ನೋಡಿ, ಈ ಥರ UG ಅಂತ ಸ್ಟಾರ್ಟಿಂಗಲ್ಲಿ ಇದೆಯಲ್ಲ, ಈ ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಇದು MS RITಗೆ ಬಿಲಾಂಗ್ ಆಗಿದ್ದರೆ. ನೆಕ್ಸ್ಟು ಇನ್ನೊಂದು ಕಾಲೇಜು ಹಾಕಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ನಿಮಗೆ. ನೆಕ್ಸ್ಟ್ ಬಂದುಬಿಟ್ಟು ನಾನು ಫಾರ್ ಎಕ್ಸಾಂಪಲ್ಲು ನೆಕ್ಸ್ಟು ನ್ಯೂ ಹೊರಿಝನ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ತೊಗೊಳ್ತೀನಿ. ಅದರಲ್ಲಿ ನಾನು ಸಿವಿಲ್ ಇಂಜಿನಿಯರಿಂಗ್ ಸ್ಪೆಸಿಫಿಕ್ ಆಗಿ ತೋರಿಸ್ತೀನಿ, ಆರ್ ಬೇರೆ ಬ್ರ್ಯಾಂಚ್ಗೆ ತೊಗೊಂಡು ತೋರಿಸ್ತೀನಿ. ಫಾರ್ ಎಕ್ಸಾಂಪಲ್ಲು ನೋಡಿ ಫ್ರೆಂಡ್ಸ್, ಈ ಥರ ಕಾಲೇಜ್ ವೆಬ್ಸೈಟ್ಗೆ ಹೋದಾಗ ಇದು ಒಂದೊಂದು ಕಾಲೇಜ್ಗೂ ಒಂದೊಂದು ಥರ ಇರುತ್ತೆ, ಡಿಫ್ರೆಂಟಾಗಿ. ಸೊ ಇಲ್ಲಿ 3 dots ಮೇಲೆ ಕ್ಲಿಕ್ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಈ ಥರ ಡೌನ್ಲೋಡ್ ಆಗುತ್ತೆ. ಪ್ರೋಗ್ರಾಮ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಡಿಪಾರ್ಟ್ಮೆಂಟ್ ನೇಮ್ಸ್ ಲೋಡ್ ಆಗುತ್ತೆ ಫ್ರೆಂಡ್ಸ್. ಸೊ ಯಾವುದಾದ್ರೂ ನಿಮ್ಮ ಡಿಪಾರ್ಟ್ಮೆಂಟ್ ಯಾವುದಿದೆಯೋ, ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಅಂತ ಅಂದ್ಕೊಂಡಿದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನಿಮ್ಮ ಡಿಪಾರ್ಟ್ಮೆಂಟಿನ ಟ್ಯಾಬ್ ಓಪನ್ ಆಗುತ್ತೆ ನೋಡಿ. ಇದರಲ್ಲಿ ಹೋಗಿ ನೀವು 3 lines ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಮತ್ತೆ ಬರುತ್ತೆ ನಿಮಗೆ ಆ್ಯಕ್ಟಿವಿಟೀಸ್, ಇಂಡಸ್ಟ್ರಿ, ಪ್ರೋಗ್ರಾಮ್ಸ್ ಅಂತ ಹೇಳಿಬಿಟ್ಟು. ಸೊ ಇದರಲ್ಲಿ ಪ್ರೋಗ್ರಾಮ್ಸ್ ಅಂತ ಕ್ಲಿಕ್ ಮಾಡಿದ್ರೆ ಇದರಲ್ಲಿ ನಿಮಗೆ ಸಿಲೆಬಸ್ ಅಂತ ಇದೆ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ನೀವು ಸಿಲೆಬಸ್ ಟ್ಯಾಬ್ ಮೇಲೆ ಹೋಗ್ತೀರಾ. ಸಿಲೆಬಸ್ ಟ್ಯಾಬ್ ಮೇಲೆ ಹೋದಾಗ ನಿಮಗೆ ಯಾವ ಇಯರ್ ಇದೆಯೋ ಆ ಇಯರ್ದು ಡೌನ್ಲೋಡ್ ಮಾಡ್ಕೊಳ್ಳಿ. BE CSE MTech CSE ಅಂತ ಎಲ್ಲ ಇದೆ ನೋಡಿ ಫ್ರೆಂಡ್ಸ್. BE ಸಿಲೆಬಸ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ನೋಡಿ. ಫಸ್ಟ್ ಸೆಮು, ಸೆಕೆಂಡ್ ಸೆಮಿಸ್ಟರ್ ಎಲ್ಲ ಕಾಮನ್ ಇದೆ ಅಂತ ತೋರಿಸಿದೆ. ಸೆಕೆಂಡ್ ಇಯರ್ ಅಂತಿದ್ರೆ ಸೆಕೆಂಡ್ ಇಯರ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಸಿಲೆಬಸ್ಸು ಡೌನ್ಲೋಡ್ ಆಗುತ್ತೆ ನೋಡಿ, ಡೌನ್ಲೋಡ್ ಆಯಿತು. ಸೊ ಈ ಥರ ನಿಮ್ಮ ಇಯರ್ ಸ್ಪೆಸಿಫಿಕ್ಕು ಮತ್ತು ನಿಮ್ಮ ಬ್ರ್ಯಾಂಚು, ನಿಮ್ಮ ಕಾಲೇಜ್ ಸ್ಪೆಸಿಫಿಕ್ ಸಿಲೆಬಸ್ನ ಇವರು ಇಟ್ಟಿರ್ತಾರೆ. ಸೊ ಅದನ್ನು ನೋಡ್ಕೊಳ್ಳಿ ನೀವು. ಸೊ ಇದಾಯಿತು ನ್ಯೂ ಹೊರಿಝನ್ ಕಾಲೇಜು. ಇನ್ನೊಂದು ಯಾವುದಾದ್ರೂ ಕಾಲೇಜ್ ಹೇಳಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟು ಅದಾದಮೇಲೆ ನಾನು DAIT ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಅಂಬೇಡ್ಕರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ. ಇದರಲ್ಲಿ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ನೋಡಿ. ಈ ಥರ ನೀವು ವೆಬ್ಸೈಟ್ಗೆ ಹೋಗ್ತೀರಾ, ವೆಬ್ಸೈಟ್ಗೆ ಹೋಗಿಬಿಟ್ಟು ಮತ್ತೆ ಈ ಥರ ಇದರಲ್ಲಿ ಇವರು ಸಪ್ರೇಟಾಗಿ ಇಟ್ಟಿರ್ತಾರೆ ನೋಡಿ ಫ್ರೆಂಡ್ಸ್. ಈ ಕಡೆ ಇದೆ 3 lines. ಇದರಲ್ಲಿ ಹೋಗಿಬಿಟ್ಟು ಡಿಪಾರ್ಟ್ಮೆಂಟ್ಸ್ ಅಂತ ಮೇಲೆ ಕ್ಲಿಕ್ ಮಾಡಿದ್ರೆ ಇದರಲ್ಲಿ ನಿಮ್ಗೆ ಬೇಕಾಗಿರೋ ಡಿಪಾರ್ಟ್ಮೆಂಟ್ ಓಪನ್ ಆಗುತ್ತೆ. ನಿಮ್ಮ ಡಿಪಾರ್ಟ್ಮೆಂಟ್ ಯಾವುದಿದೆಯೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಾನಿಲ್ಲಿ ಎಲೆಕ್ಟ್ರಿ ಇದು ಹಾಕಿ ನೋಡ್ತೀನಿ ನೋಡಿ ಫ್ರೆಂಡ್ಸ್. ಟ್ರಿಬಲ್ ಇದು ಸೆಲೆಕ್ಟ್ ಮಾಡಿಕೊಂಡ್ರೆ ಈ ಥರ ಲೋಡ್ ಆಗುತ್ತೆ. ಇದರಲ್ಲಿ ನೀವು ಕೆಳಗಡೆ ಹೋದಾಗ ಇದರಲ್ಲಿ ಇವರು ನಿಮಗೆ ಸಿಲೆಬಸ್ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸಿಲೆಬಸ್ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಮತ್ತೆ ನಿಮಗೆ ನೋಡಿ ಫ್ರೆಂಡ್ಸ್, ಇಯರ್ ಸ್ಪೆಸಿಫಿಕ್ ಇರುತ್ತೆ ಸಿಲೆಬಸ್ಸು. ಇಯರ್ ಸ್ಪೆಸಿಫಿಕ್ ಸಿಲೆಬಸ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ದು ಯಾವ ಇಯರ್ ಇದೆಯೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಕೆಂಡ್ ಇಯರ್ ಬೇಕಂದರೆ ನೋಡಿ, ಇಲ್ಲಿದೆ ಡೌನ್ಲೋಡ್ ಬಟನ್ನು. ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಲೋಡ್ ಆಗೋಗ್ಬಿಡುತ್ತೆ. ಸೊ ಈ ಥರ ನಿಮ್ಮ ಕಾಲೇಜಸ್ಗೆ ನಿಮ್ಮದು ಇರುತ್ತೆ. ಸೊ ನಿಮ್ಮ ಕಾಲೇಜ್ ಯಾವುದಿದೆಯೋ ಆ ಕಾಲೇಜ್ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಟಾನಮಸ್ಗೆ ಬಿಲಾಂಗ್ ಆಗಿದ್ದರೆ ನಿಮ್ಮ ಕಾಲೇಜ್ಗೆ ಯಾವ್ದು ಇರುತ್ತಲ್ವ ಆ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಅಲ್ಲಿ ನೀವು ಸರ್ಚ್ ಮಾಡಿ ಅಲ್ಲಿ ನಿಮಗೆ ಸಿಗುತ್ತೆ. ಈ ಥರ ನೀವು ಹುಡುಕಿ ಡಿಪಾರ್ಟ್ಮೆಂಟಲ್ಲಿ ಹೋಗಿಬಿಟ್ಟು ನಿಮ್ಮ ಸಿಲೆಬಸ್ಸು ಅಲ್ಲಿ ಸಿಗುತ್ತೆ, ನೀವು ಹುಡ್ಕೊಳ್ಳಿ. ಸೊ ನಾನು ಎಲ್ಲ ಕಾಲೇಜಸ್ದು ಮಾಡ್ತಾ ಕೂತಿದ್ರೆ ನಾನು ಈ ವಿಡಿಯೋ
ಸ್ಟ್ರೆಂಥ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಸಾರಿ ಹೇಳ್ತಾ ಇದ್ದೀನಿ. ಸೊ ಈ ಮೂರು ಕಾಲೇಜಸ್ದು ಮಾಡಿದ್ದೀನಿ, ಇನ್ ಕೇಸ್ ಬೇರೆ ಕಾಲೇಜ್ ಬೇಕಂದರೆ ನೀವು ಹುಡುಕಿ ಫ್ರೆಂಡ್ಸ್ ಸಿಗುತ್ತೆ. ಸೊ ಈ ವಿಡಿಯೋಲ್ಲಿ ಇಷ್ಟೇ. ಇದೇ ಥರ ಅಪ್ಡೇಟ್ಸ್ಗೋಸ್ಕರ ನಮ್ಮ ಚಾನಲ್ ಯುನಿಕ್ ಗ್ಲೋಬಲ್ ನೆಟ್ವರ್ಕ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಇಂಜಿನಿಯರಿಂಗ್ ಅಪ್ಡೇಟ್ಸು ನಾವು ಕೊಡ್ತೀವಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.